ಕನ್ನಡದ ಮಯೂರ ಚಲನಚಿತ್ರವನ್ನು ನೋಡಿ ಈ ಕವನವನ್ನು ರಚನೆ ಮಾಡಿದ್ದೀನಿ. ಮೂಲ ಇತಿಹಾಸವನ್ನು ನಾನು ಅಭ್ಯಾಸ ಮಾಡೋದ್ರಿಂದ ಕವಿತೆಯಲ್ಲಿ ಏನಾದರೂ ಲೋಪದೋಷ ಇದ್ದರೆ ದಯಮಾಡಿ ಕ್ಷಮಿಸಬೇಕು ಅಂತ ವೇದಿಕೆಯಲ್ಲಿರೋ ಗುರುಗಳನ್ನ ಕೇಳ್ಕೊತೀನಿ. ನನ್ನ ಕವನದ ಶೀರ್ಷಿಕೆ ಕನ್ನಡದ ಮೊದಲ ದೊರೆಯ ಕತೆ. ಮಯೂರ ರಾಜಗುರುಗಳ ಆಶ್ರಯದಿ ಬ್ರಾಹ್ಮಣನಂತೆ ಬೆಳೆದನು. ಮಯೂರ ರಾಜಗುರುಗಳ ಆಶ್ರಯದಿ ಬ್ರಾಹ್ಮಣನಂತೆ ಬೆಳೆದನು. ಕ್ಷತ್ರಿಯನಂತೆ 64 ವಿದ್ಯೆಗಳನ್ನು ಕಲಿತನು. ಕ್ಷತ್ರಿಯನಂತೆ 64 ವಿದ್ಯೆಗಳನ್ನು ಕಲಿತನು. ಧೈರ್ಯ ಶೌರ್ಯದಲ್ಲಿ ಶೂರನಾದನು. ಧೈರ್ಯ ಶೌರ್ಯದಲ್ಲಿ ಶೂರನಾದನು. ಹಿಡಿದ ಕಾರ್ಯವನ್ನು ಸಾಧಿಸುವ ಛಲಗಾರನಾದನು. ಹಿಡಿದ ಕಾರ್ಯವನ್ನು ಸಾಧಿಸುವ ಛಲಗಾರನಾದನು. ಕಾಂಚಿಯಲ್ಲಿ ಕುದುರೆ ಸವಾರಿ ನೋಡಿದನು. ಮರವೇರಿ ಕುಳಿತು ಖುಷಿಪಟ್ಟನು. ಕಾಂಚಿಯಲ್ಲಿ ಕುದುರೆ ಸವಾರಿ ನೋಡಿದನು. ಮರವೇರಿ ಕುಳಿತು ಖುಷಿಪಟ್ಟನು. ಕುದುರೆಯಿಂದ ರಾಜಪುತ್ರ ಬಿದ್ದಾಗ ಓಡಿ ಬಂದನು. ಕುದುರೆಯಿಂದ ರಾಜಪುತ್ರ ಬಿದ್ದಾಗ ಓಡಿ ಬಂದನು. ಆತುರವಾಗಿ ಉಪಚರಿಸುತ್ತಾ ಕುಳಿತನು. ಆತುರವಾಗಿ ಉಪಚರಿಸುತ್ತಾ ಕುಳಿತನು. ಮತ್ತೊಬ್ಬ ರಾಜಸುತ ಕುದುರೆಯನ್ನೇರಿ ಬಂದನು. ಮತ್ತೊಬ್ಬ ರಾಜಸುತ ಕುದುರೆಯನ್ನೇರಿ ಬಂದನು. ರಾಜಕುಮಾರನ ಮುಟ್ಟುವ ಸೊಕ್ಕೆ ನಿನಗೆ ಎಂದನು. ರಾಜಕುಮಾರನನ್ನು ಮುಟ್ಟುವ ಸೊಕ್ಕೆ ನಿನಗೆ ಎಂದನು. ಆವೇಶದಿಂದ ಚಾವಟಿಯಿಂದ ಹೊಡೆದನು. ಆವೇಶದಿಂದ ಚಾವಟಿಯಿಂದ ಹೊಡೆದನು. ಬ್ರಾಹ್ಮಣ ಯುವಕ ರಾಜಪುತ್ರನಿಗೆ ಚೆನ್ನಾಗಿ ಥಳಿಸಿ ಕುದುರೆಯನ್ನೇರಿ ಮಾಯವಾದನು. ಬ್ರಾಹ್ಮಣ ಯುವಕ ರಾಜಪುತ್ರನಿಗೆ ಚೆನ್ನಾಗಿ ಥಳಿಸಿ ಕುದುರೆಯನ್ನೇರಿ ಮಾಯವಾದನು. ರಾಜದ್ರೋಹಿ ಎಂದು ಪಲ್ಲವ ರಾಜ ಸಾರಿದನು. ರಾಜದ್ರೋಹಿ ಎಂದು ಪಲ್ಲವ ರಾಜ ಸಾರಿದನು. ಆ ಮಯೂರನನ್ನು ಹಿಡಿದುಕೊಟ್ಟವರಿಗೆ ಬಹುಮಾನವೆಂದು ಡಂಗೂರ ಹೊಡೆಸಿದನು. ಆ ಮಯೂರನನ್ನು ಹಿಡಿದುಕೊಟ್ಟವರಿಗೆ ಬಹುಮಾನವೆಂದು ಡಂಗೂರ ಹೊಡೆಸಿದನು. ಸ್ವತಂತ್ರ ನಾಡನ್ನು ಕಟ್ಟುವೆನು ಎಂದು ಮಯೂರ ಪ್ರತಿಜ್ಞೆ ಮಾಡಿದನು. ಸ್ವತಂತ್ರ ನಾಡನ್ನು ಕಟ್ಟುವೆ ಎಂದು ಮಯೂರ ಪ್ರತಿಜ್ಞೆ ಮಾಡಿದನು. ಮಾಡಿದ ಶಪಥವನ್ನು ಈಡೇರಿಸಲು ಸೈನ್ಯವನ್ನು ಕಟ್ಟಿ ನಿಂತನು. ಮಾಡಿದ ಶಪಥವನ್ನು ಈಡೇರಿಸಲು ಸೈನ್ಯವನ್ನು ಕಟ್ಟಿ ನಿಂತನು. ಒಂದು ದಿನ ಕದಂಬ ಮಂತ್ರಿ ಬಂದನು. ನೀನೇ ಕದಂಬ ಸಿಂಹಾಸನದ ಯುವರಾಜ ಎಂದನು. ಒಂದು ದಿನ ಕದಂಬ ಮಂತ್ರಿ ಬಂದನು. ನೀನೇ ಕದಂಬ ಸಿಂಹಾಸನದ ಯುವರಾಜನು ಎಂದನು. ಪಲ್ಲವರೇ ನಮ್ಮ ರಾಜರಾಣಿಯರ ಕೊಂದರೆಂದನು. ಪಲ್ಲವರೇ ನಮ್ಮ ರಾಜರಾಣಿಯರ ಕೊಂದರೆಂದನು. ಕದಂಬ ಸಾಮ್ರಾಜ್ಯ ಸ್ಥಾಪಿಸುವ ಹೊಣೆ ನಿನ್ನದೆಂದರು. ಕದಂಬ ಸಾಮ್ರಾಜ್ಯ ಸ್ಥಾಪಿಸುವ ಹೊಣೆ ನಿನ್ನದೆಂದರು. ಕೇಳಿ ಮಯೂರನ ಕಣ್ಣು ಕೆಂಪಾಯಿತು. ಕೇಳಿ ಮಯೂರನ ಕಣ್ಣು ಕೆಂಪಾಯಿತು. ಪಲ್ಲವರ ಮೇಲಿನ ಸೇಡಿನ ಜ್ವಾಲೆ ಹೆಚ್ಚಾಯಿತು. ಪಲ್ಲವರ ಮೇಲಿನ ಸೇಡಿನ ಜ್ವಾಲೆ ಹೆಚ್ಚಾಯಿತು. ಖಡ್ಗವ ಹಿಡಿದು ಶಪಥವನ್ನು ಮಾಡಿದನು. ಖಡ್ಗವ ಹಿಡಿದು ಶಪಥವ ಮಾಡಿದನು. ಕನ್ನಡ ಕದಂಬ ನಾಡನ್ನು ಕಟ್ಟುವೆ ಎಂದನು. ಕನ್ನಡ ಕದಂಬ ನಾಡನ್ನು ಕಟ್ಟುವೆ ಎಂದನು. ಪಲ್ಲವರ ಕೋಟೆಯನ್ನು ವಶಪಡಿಸಿಕೊಂಡನು. ವೈರಿಯನ್ನು ಬುದ್ಧಿವಂತಿಕೆಯಿಂದ ಗೆದ್ದನು. ವೈರಿಯನ್ನು ಬುದ್ಧಿವಂತಿಕೆಯಿಂದ ಗೆದ್ದನು. ಬನವಾಸಿಯಲ್ಲಿ ಕದಂಬ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ಬನವಾಸಿಯಲ್ಲಿ ಕದಂಬ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ಸಿಂಹಾಸನದಲ್ಲಿ ಪ್ರಥಮ ಕನ್ನಡ ದೊರೆಯಾದನು. ಸಿಂಹಾಸನದಲ್ಲಿ ಪ್ರಥಮ ಕನ್ನಡ ದೊರೆಯಾದನು. ಕನ್ನಡ ಧ್ವಜವನ್ನು ಆಗಸಕ್ಕೆ ಹಾರಿಸಿದನು. ಕನ್ನಡ ಧ್ವಜವನ್ನು ಆಗಸಕ್ಕೆ ಹಾರಿಸಿದನು. ತಾಯಿ ಭುವನೇಶ್ವರಿಯ ಕೀರ್ತಿಯ ಬೆಳಗಿದನು. ತಾಯಿ ಭುವನೇಶ್ವರಿಯ ಕೀರ್ತಿಯ ಬೆಳಗಿದನು. ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿ ನೋಡಿ, ಮಯೂರ ಸಿನಿಮಾವನ್ನು ಒಂದೇ ಸರಿ ಇಲ್ಲೇ ತೋರಿಸ್ಬಿಟ್ರಿ ಇವರು. ಇದೆ ನಾನು ಅವಾಗ ಹೇಳಿದ್ದೆ ಅಂದರೆ ಕವಿತೆ ಅವ್ರು ಏನು ಅಂತ ದೊಡ್ಡ ಸಾಧನೆ ಮಾಡಲಿಲ್ಲ. ಅವರೊಂದು ಫಾರ್ಮ್ಯಾಟ್ ಮಾಡ್ಕೊಬಂದಿದ್ದಾರೆ. ಒಂದು ನಿಮಿಷ ಇರಿ ಸರ್. ಒಂದು ಫಾರ್ಮ್ಯಾಟ್ ಬರ್ಕೊಂಡಿದ್ದಾರೆ. ಎಲ್ಲ ಕಡೆಗೆ ನಾನು ಬಿಟ್ಕೊಟ್ಟಿಲ್ಲ. ಅವರೆಲ್ಲೂ ಕೂಡ ನಾನೇ ಬೆಳೆಸ್ಕೊಂಡಿದ್ದಾರೆ. ಆಮೇಲೆ ಜೊತೆ ಹೇಳೋ ಶೈಲಿ, ಇಲ್ಲಿ ಓದ್ತಾರೆ ಅಲ್ಲಿ ನೋಡ್ತಾರೆ, ಇಲ್ಲಿ ಓದ್ತಾರೆ ಅಲ್ಲಿ ಹೇಳ್ತಾರೆ. ಇದೆಯೇ ಕವಿತೆ ಓದೋದು. ನೀವೆಲ್ಲ ಈ ಕಡೆ ತಿರುಗಿ ನೋಡ್ತಿದ್ರು ಎಲ್ಲರೂ ಕೂಡ. ಜಯಪವನಹಳ್ಳಿ ಸರು ಮೈಸೂರಲ್ಲಿ ಪ್ರಸಿದ್ಧ ಕವಿಗಳು ಹಿಂಗೆ ನೋಡ್ತಿದ್ದಾರೆ ಅಂತಂದ್ರೆ ಆ ಥರದ್ದೊಂದು ಕವಿತೆ ಬರಬೇಕು, ಆ ಥರದಲ್ಲಿ ಹೇಳಬೇಕು ಅಂತ ಅನ್ನೋದೇ ಒಂದಿದು. ಅಲ್ಲಿ ನಮ್ಮ ಶಿಕ್ಷಕರಿದ್ದಾರೆ. ಸರ್ ನಿಮ್ಮ ಹೆಸರು ಮರ್ತೋಗದೆ, ನೀವು ಒಂದು ತಿಂಗಳು ಬರ್ತೀರಿ, ಒಂದು ತಿಂಗಳು ಬರಲ್ಲ. ಅಂಬೇಡ್ಕರ್ ಅವ್ರನ್ನ ಕುರಿತು ಒಂದು ಅದ್ಭುತವಾಗಿ ಎಂಥ ಸಖತ್ತಾಗಿ ಹೇಳಿದರು ಅಂದರೆ, ಅಂಬೇಡ್ಕರ್ ಅವರು ಹೇಳ್ತಾ ಇರೋ ರೀತಿ ಒಂದು ನಾವು ಕವಿತೆ ವಾಚನ ಮಾಡಿದ್ರು. ಅದೆಷ್ಟು ಟ್ರೆಂಡ್ ಆಗೋಯ್ತು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಾಪಟ್ಟೆ ಹೋಯ್ತು. ಕದಂಬ ವೀರ ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗದ ತಾಳಗುಂದ ಮಣ್ಣಲ್ಲಿ ಬ್ರಾಹ್ಮಣ ಕುಟುಂಬದಲ್ಲಿ ಜನನ. ಕನ್ನಡ ನಾಡಿನ ಸಾಂಸ್ಕೃತಿಕ ರಾಜಕೀಯ ಇತಿಹಾಸಕ್ಕೆ
ತಂದೆ ಬಂಧುಶೇನ ಕೊಡುಗೆಯಾಗಿ ತಂದ ನವ ತನನನ. ಪಲ್ಲವರು ಮಾಡಿದ ಅವಮಾನಕ್ಕೆ ಕ್ಷತ್ರಿಯನಂತೆ ಖಡ್ಗ ಹಿಡಿದ ವೀರ ವಿಪ್ರರು. ಶೌರ್ಯದಿಂದ ಸ್ವಾತಂತ್ರ್ಯ ರಾಜನಾಗಿ ರಾಜ್ಯವಾಳಿದ ಕೆಚ್ಚೆದೆಯ ಶೂರರು. ಸಮರ್ಥ ಸೇನಾಪಡೆಯಿಂದ ಸಾಮ್ರಾಜ್ಯ ವಿಸ್ತರಿಸಿದ ಧೀರ ಚೈತನ್ಯ ಮಯೂರವರ್ಮ. ಹಲ್ಮಡಿ ಶಾಸನದಲ್ಲಿ ಶೌರ್ಯ ದಾಖಲಿಸಿದ ವೀರ ಕನ್ನಡಿಗ. ಮಯೂರ ಕಲುಷವಾಗಿ ಕನ್ನಡಕ್ಕೆ ಆಡಳಿತ ಭಾಷೆಯ ಪ್ರೌಢಮೆ ಸಾರಿದ ಮಯೂರ ಶರ್ಮ. ಕರ್ನಾಟಕವನ್ನಾಳಿದ ಪ್ರಥಮ ಕನ್ನಡ ರಾಜಮನೆತನಕ್ಕೆ ಒಡೆಯರ. ಮರೆಯಲುಂಟೆ ಕದಂಬ ಸಾಮ್ರಾಜ್ಯ ಸ್ಥಾಪಿಸಿಕೊಟ್ಟ ಕನ್ನಡ ನಾಡಿನ ಹೆಮ್ಮೆಯ ಸುಪುತ್ರರ. ವೈರಿಗಳನ್ನು ಚೆಂಡಾಡಿ ಹಿಮ್ಮೆಟ್ಟಿಸುವ ನಿಪುಣತೆಯ ಶೌರ್ಯ ಮೆರೆದ ಭುವನೇಶ್ವರಿಯ ನಿಜಪುತ್ರ. ಹೆಸರಿಗೆ ತಕ್ಕ ಹೆಮ್ಮೆಯ ಗರಿಯು. ಕನ್ನಡಾಂಬೆಯ ಮಕ್ಕಳು ಎಂದಿಗೂ ಮರೆಯಲಾಗದ ಚಾಣಕ್ಯ ಚಕ್ರವರ್ತಿಯು. ಕನ್ನಡ ನಾಡಿನಲ್ಲಿ ವೈದಿಕ ಜೈನ ಧರ್ಮ ಏಕತೆಯ ಸಾಕ್ಷಿಯ ಔದಾರ್ಯವಲ್ಲವೇ? ಕವಿವರ್ಯರ ಮನಸೆಳೆದ ಮಾಧುರ್ಯ ಭಾನವಸ್ಯ ಸೌಂದರ್ಯ ಕಿರೀಟವಲ್ಲವೇ? ಕನ್ನಡಕ್ಕೆ ಆಡಳಿತ ಸ್ಥಾನಮಾನ ಕೊಟ್ಟ ಭಾಷಾಪ್ರೇಮಿ ಅಪ್ರತಿಮ ಸಿರಿ. ವಿಜಯದ ಸಂಭ್ರಮಕ್ಕೆ ಯಜ್ಞಯಾಗದಿಂದ ವಿದ್ವಾಂಸರಿಗೆ ಗ್ರಾಮದಾನ ಮಾಡಿದ ಸತ್ಪುರುಷ. ಸೌರಭ ರಾಜರ ಉತ್ತಂಗದ ಗರಿಸಿರಿ. ಕರುನಾಡಿಗೆ ಇತಿಹಾಸ ಪುಟದ ಬನವಾಸಿಯಲ್ಲಿ ಅಚ್ಚಳಿಯದೆ ಉಳಿಸಿ ಮೆರೆಸಿದ ಕೀರ್ತಿ. ಎಲ್ಲ ಕನ್ನಡಿಗರ ಮನದಲ್ಲಿ ಯುಗಾಂತ್ಯದವರೆಗೂ ಉಳಿಯಲಿ ನಿಮ್ಮ ಹೆಸರ. ನಮ್ಮೆಲ್ಲರ ಋಣ್ಮನದಲ್ಲಿ ಕುಣಿದಾಡಲಿ. ಓ ಚಕ್ರವರ್ತಿ, ಓ ಚಕ್ರವರ್ತಿ. ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಹೆಸರು ಧನಂಜಯ ಪಾಂಡವಪುರ, ಶಿಕ್ಷಕ ಸಾಹಿತಿ. ಈ ಕವನದ ಶೀರ್ಷಿಕೆಯ ಹೆಸರು ಕರುನಾಡ ಕುಲತಿಲಕ. ಸವಿಗನ್ನಡವ ಕೆತ್ತಿದವ, ಸಿರಿಗನ್ನಡವ ಬಿತ್ತಿದವ, ತಾಯ್ನುಡಿಯ ಕಂಪನು ಮೆತ್ತಿದವ, ಕಪ್ಪು ಮಣ್ಣಿನ ನಾಡಿನ ಸಿರಿಗಂಧದ ಬೀಡಿನ ಹಸಿರು ಬನದ ವೀರಾಗ್ರಣಿ, ಕದಂಬರ ಕುಲತಿಲಕ. ಕನ್ನಡದ ಮೊಟ್ಟ ಮೊದಲ ದೊರೆ, ಕರುನಾಡಿನ ಕೃಷ್ಣ ಸಾರಥಿ, ನೆಲ ಜಲ ಭಾಷೆಯ ಪೋಷಿಸಿದ ನಾಡಕೀರುತಿ. ಅಚ್ಚಳಿಯದೆ ಕೆಚ್ಚೆದೆಯ ಮಯೂರ ಶರ್ಮ, ನಿಮಗಿದೋ ಶತಕೋಟಿ ನಮನ. ಇನ್ನೆಲ್ಲೂ ಕಾಣಲಾಗದು ಇಂಥ ರಾಜಧರ್ಮ, ಮರೆಸುವರಾರುಂಟು ನಿಮ್ಮಿ ಸಾಧನೆಯ ಮರ್ಮ. ಅಲುಗಾಡಿಸುವವರಾರು ಈ ಮೇರು ಶಿಖರವ, ಅನ್ಯಾಯ ಹವಾಮಾನಗಳ ಮೆಟ್ಟಿ ನಿಂತು ಪಲ್ಲವರ ಸದೆಬಡೆದು ಸ್ವಾತಂತ್ರ್ಯದ ಗುರಿಯಿಟ್ಟು ಭರತ ನೆಲದಿ ರಾಮರಾಜ್ಯದ ಕನಸನೊತ್ತು ವೇದಶಾಸ್ತ್ರ ಹಿಡಿದ ಕರಗಳಲ್ಲಿ ಕತ್ತಿ ಗುರಾಣಿ ಝಳಪಿಸುತ್ತ ಪ್ರತೀಕಾರಕ್ಕೆ ಪ್ರತ್ಯುತ್ತರವಾಗಿ ವೀರ ಮಯೂರ ವರ್ಮನಾಗಿ ಗರ್ವದಿಂ ಮೆರೆದ ವಿರಾಜಮಾನ ಹೊಳೆದ ಕನ್ನಡದ ರಣಕಲಿ, ನಿಮಗಿದೋ ಶತಕೋಟಿ ನಮನ. ಕಡು ವೈರಿಯ ಹೆಡೆ ಮುರಿದು ಧೈರ್ಯವೇ ಆಯುಧವಾಗಿ, ಸ್ವಾಭಿಮಾನವೇ ಮಂತ್ರವಾಗಿ ಕನ್ನಡದ ಕಹಳೆಯ ಮೊಳಗಿಸಿ ವಿಜಯ ಯಾತ್ರೆಯ ಗೈದ ಮಹಾನಾಯಕ. ಕನ್ನಡ ಧ್ವಜವ ಬಾನಿಗೇರಿಸಿದ ಛಲದಂಕ, ಕನ್ನಡಿಗರ ಅಸ್ತಿತ್ವ ಸ್ಥಾಪಕ ಅಸ್ಮಿತೆಯ ಸಾಧಕ, ಕದಂಬ ಕುಲದ ಅಗ್ರತಿಲಕ. ಯುಗ ಯುಗಾಂತರಕ್ಕೂ ಇತಿಹಾಸವೇ ಬೆರಗಾಗುವಂತೆ ಬದುಕಿ ಬಾಳಿದ ಆಳಿದ ನಾಡ ಬೆಳಗಿದ ಚಿರಸ್ಥಾಯಿ ಪ್ರಜಾಪಾಲಕ ಮಯೂರವರ್ಮ. ಕನ್ನಡದ ಕಟ್ಟಾಳು, ಕನ್ನಡದ ಮುಂದಾಳು, ಕನ್ನಡದ ಎದ್ದಾಳು, ಕನ್ನಡದ ವೀರಕೇಸರಿ, ನಿಮಗಿದೋ ಕನ್ನಡಿಗರ ಶತಕೋಟಿ ನಮನ. ಶರಣು ಶರಣಾರ್ಥಿ. ಅವಕಾಶಕ್ಕಾಗಿ ಧನ್ಯವಾದಗಳು. ಆನಕುಂದೂರದ ಅಗ್ರಹಾರದಲ್ಲಿ ಬೆಳೆದ ಬಡ ಬಂಧುಸೇನ ಎಂಬ ತಂದೆ ಕುಟುಂಬದಲ್ಲಿ ಜನಿಸಿದ. ಇಂದೇನೋ ನಾಳೇನೋ ಎಂದು ಯೋಚಿಸುತ್ತಾ ಬೆಳೆದರು ನಮ್ಮ ಶರ್ಮ.
ವಿಷ್ಣು ಶರ್ಮ ಎಂಬ ಅಜ್ಜನ ಆಸರೆಯಲ್ಲಿ ದಿನ ಕಳೆದ ಶರ್ಮ ನಾಳಿನ ಯೋಜನೆ ರೂಪಿಸಲು ಅವಲತ್ತು ವಿದ್ಯಾಭ್ಯಾಸಕ್ಕಾಗಿ ಕಂಚಿಘಟ್ಟಕ್ಕೆ ತಾತನೊಡನೆ ತಲುಪಿದರು. ಪಲ್ಲವರ ಆಳ್ವಿಕೆಯಲ್ಲಿ ಅವಮಾನಕ್ಕೊಳಗಾಗಿ ನ್ಯಾಯ ಸಿಗದೆ ಗುರುಕುಲದಿಂದ ದೂಡಿದರು. ಮೊದಲೇ ಶರ್ಮನಿಗೆ ಶಾಸ್ತ್ರ ಕಲಿತವನು ಶಸ್ತ್ರವೇಕೆ ಹಿಡಿಯಬಾರದು ಎಂದು ಅಸಮಾಧಾನವಿತ್ತು. ಪಲ್ಲವರ ಅವಮಾನಕ್ಕೆ ಪ್ರತಿಯಾಗಿ 6-7 ವರ್ಷ ಅರಣ್ಯ ಮಧ್ಯವಾಸಿಸಿ ಕೊಡುಂಬಿಗಳು, ಗೊಂಡರು, ಬೇಡರು ಎಲ್ಲರನ್ನು ಒಗ್ಗೂಡಿಸಿ ಪಲ್ಲವರ ಶಿವಸ್ಕಂದ ವರ್ಮನನ್ನು ಸೋಲಿಸಿ ಶಾಸ್ತ್ರಜ್ಞಾನ ಹೊಂದಿದವನು ಶಸ್ತ್ರವಿದ್ಯೆಯಲ್ಲೂ ಪಾರಂಗತನಾಗಬಹುದು ಎಂಬುದನ್ನು ಅವನಿಗೆ ತಿಳಿಸುತ್ತಾ, ಇನ್ನು ಮುಂದೆ ಆ ನಿನ್ನ ವರ್ಮ ಅನ್ನೋ ಬಿರುದು ನನ್ನದು ಎಂದು ಮಯೂರವರ್ಮನೆಂದು ನಾಮಾಂಕಿತ ಮಾಡಿಕೊಳ್ಳುತ್ತಾರೆ. ವೈಜಂತಿಪುರವನ್ನು ರಾಜಧಾನಿ ಮಾಡಿ ಕನ್ನಡ ಪದ ಬಳಸಿದ ಪ್ರವರ್ತಕ, ಕರ್ನಾಟಕದ ಉದಯದ ರೂವಾರಿ, ಹಲ್ಮಿಡಿ ಶಾಸನ, ಚಂದ್ರವಳ್ಳಿ ಶಾಸನ, ತಾಳಗುಂದ ಶಾಸನ, ಗೆರಿಲ್ಲಾ ಯುದ್ಧವ ಬಳಸಿದ ಮೊದಲಿಗ ನಮ್ಮ ಅಗ್ರಹಾರದ ಶರ್ಮ, ಅಖಂಡ ಕರ್ನಾಟಕದ ಹೆಮ್ಮೆಯ ಮಯೂರವರ್ಮ. ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಹೆಸರು ಸಿಂಚನ. ನಾನು ಬಂದಿರೋದು ಬೆಟ್ಟದಪುರದಿಂದ. ಕವನದ ಶೀರ್ಷಿಕೆ ಕದಂಬದ ಜ್ವಾಲೆ. ಎಲ್ಲರಂತಲ್ಲ ಇವನು, ಕೇಳಿ ಕಲಿತಿದ್ದಕ್ಕಿಂತ ನೋಡಿ ಕಲಿತಿದೆ ಹೆಚ್ಚು ಇವನಲ್ಲಿ. ಎಲ್ಲರಂತಲ್ಲ ಇವನು, ಕೇಳಿ ಕಲಿತಿದ್ದಕ್ಕಿಂತ ನೋಡಿ ಕಲಿತಿದ್ದೆ ಹೆಚ್ಚು ಇವನಲ್ಲಿ. ಅವಮಾನದ ಕಿಡಿ ಬಿದ್ದಾಗ ಅದು ಕಣ್ಣೀರಾಗಲಿಲ್ಲ, ಕಾಲವನ್ನೇ ಹೊತ್ತ ಜ್ವಾಲೆಯಾಯಿತು. ತಲೆಬಾಗಲಿಲ್ಲ, ತಲೆಮಾರುಗಳೇ ತಲೆ ಎತ್ತುವ ದಾರಿಯಾಯಿತು. ಒಂದು ನೋವಿನ ಬೀಜ ಕದಂಬವೆಂಬ ಕಲ್ಪವೃಕ್ಷವಾಗಿ ಚಿಗುರಿತು. ಅದರ ನೆರಳಲ್ಲಿ ಕನ್ನಡ ತನ್ನ ಸ್ವಾಭಿಮಾನ ಹೊಸ ಬೆಳಕನ್ನು ಕಂಡಿತು. ಕೈಯಲ್ಲಿ ಕತ್ತಿ ಇತ್ತು, ಆದರೆ ಹೃದಯದಲ್ಲಿ ನ್ಯಾಯದ ಕಿಡಿ ಹೊತ್ತಿತ್ತು. ಗೆದ್ದಿದ್ದು ಕೇವಲ ರಾಜ್ಯವಲ್ಲ, ಕನ್ನಡದ ಆತ್ಮಗೌರವದ ಸಾಮ್ರಾಜ್ಯ. ಮಯೂರವರ್ಮವಿದು ಇತಿಹಾಸದ ಪುಟದಲ್ಲಿ ಬರೆದ ಹೆಸರಲ್ಲ, ಪ್ರತಿ ಕನ್ನಡಿಗನ ಎದೆಯಲ್ಲಿ ಚಿರಾಯುವಾಗಿರುವ ಸ್ವಾಭಿಮಾನದ ಜ್ವಾಲೆ. ಕಾಲದ ಧೂಳು ಇತಿಹಾಸವನ್ನು ಮಸಿಕಾಗಿಸಬಹುದು, ಸ್ವಾಭಿಮಾನದಿಂದ ಬರೆದ ಹೆಸರನ್ನು ಎಂದಿಗೂ ಅಳಿಸಲಾಗದು. ಆ ಹೆಸರೇ ಕನ್ನಡಿಗರ ಸ್ಫೂರ್ತಿಯ ಚಿಲುಮೆ, ಮಯೂರವರ್ಮ. ಧನ್ಯವಾದಗಳು. ನನ್ನ ಹೆಸರು ಐಶ್ವರ್ಯ. ನಾನು ಬೆಟ್ಟದಪುರದಿಂದ. ನನ್ನ ಕವನದ ಶೀರ್ಷಿಕೆ ಕಿರೀಟವಲ್ಲ, ಕೀರ್ತಿಯೇ ಅವನ ಮಹಿಮೆ. ಅವಮಾನವೆಂಬ ಅಗ್ನಿಯಲ್ಲಿ ಉರಿದು ಕಾದ ವೀರನು, ಅಶ್ರುವನ್ನು ಆಯುಧವನ್ನಾಗಿ ಮಾಡಿದ ಧೀರನು. ಕಾಂಚಿಯ ನೋವನ್ನು ಕನ್ನಡದ ಸಂಕಲ್ಪವಾಗಿಸಿದನು. ಬನವಾಸಿಯ ಭೂಮಿಯಲ್ಲಿ ಸ್ವತಂತ್ರದ ಬೀಜ ಬಿತ್ತಿದನು. ಕಿರೀಟದ ಆಸೆಯಲ್ಲಿ ಕತ್ತಿ ಹಿಡಿದವನಲ್ಲ, ಕನ್ನಡ ತಾಯಿಯ ಮಾನಕ್ಕೆ ಜೀವವನ್ನೇ ಮುಡಿಪಾಗಿಟ್ಟವನು. ಪಲ್ಲವರ ಗರ್ವವನ್ನು ಶೌರ್ಯದಿಂದ ತಗ್ಗಿಸಿದನು. ಕನ್ನಡದ ಮೊದಲ ಸಾಮ್ರಾಜ್ಯವನ್ನು ಹೆಮ್ಮೆಯಿಂದ ಕಟ್ಟಿದನು. ಶಾಸನಗಳಲ್ಲಿ ಕನ್ನಡದ ಹೆಸರನ್ನು ಕೆತ್ತಿಸಿದನು. ಸಂಸ್ಕೃತಿಯ ದೀಪವನ್ನು ಯುಗಕ್ಕೂ ಬೆಳೆಸಿದನು. ಪ್ರಜೆಗಳ ಹೃದಯವನ್ನು ಗೆದ್ದ ರಾಜಾದಿರಾಜನು, ಸ್ವಾಭಿಮಾನದ ಅರ್ಥವನ್ನು ಲೋಕಕ್ಕೆ ತೋರಿದ ಮಹಾನುಭಾವನು. ರಾಜನಾಗುವುದು ಸಿಂಹಾಸನದ ಮಹಿಮೆಯಲ್ಲ, ಇತಿಹಾಸದ ಹೃದಯದಲ್ಲಿ ಉಳಿಯುವುದೇ ನಿಜ ಮಹಿಮೆ. ಮಯೂರ ಮಹತ್ವವು ಕಿರೀಟದ ಹೊಳಪಿನಲ್ಲ, ಅವನು ಮಾಡಿದ ಕಾರ್ಯಗಳ ಅಮರ ಬೆಳಕಿನಲ್ಲ. ಕನ್ನಡವನ್ನು ಕಟ್ಟಿದ ಕರುನಾಳು, ಕನ್ನಡಿಗರ ಹೆಮ್ಮೆಯ ಶೂರ. ಯುಗಗಳು ಕಳೆದರೂ ಅಳಿಯದ ಅಮರ ಹೆಸರು ಮಯೂರ. ಕಿರೀಟವಲ್ಲ ಅವನನ್ನು ಮಹಾನಾಗಿಸಿದ್ದು, ಕನ್ನಡಕ್ಕಾಗಿ ಬದುಕಿದ ಅವನ ಕರ್ಮವೇ ಅವನನ್ನು ಚಿರಂಜೀವಿಗೊಳಿಸಿದ್ದು. ಧನ್ಯವಾದಗಳು. ತನುವಿನಲ್ಲಿ ತನನವಿರುವ ಸಹೃದಯರಿಗೆ ಮೊದಲು ತಲೆಬಾಗುತ್ತೇನೆ. ನನ್ನ ಹೆಸರು ಕಿರಣ್ ಎಸ್ ಅಂತ ಹೇಳಿ. ನಾನು ಕನ್ನಡ ಸಾಹಿತ್ಯ ಸ್ನಾತಕೋತ್ತರ ಪದವೀಧರ. ಪ್ರಸ್ತುತ B.Ed ವ್ಯಾಸಂಗವನ್ನು ಮಾಡುತ್ತಿದ್ದೀನಿ. ನನ್ನ ಕವನದ ಶೀರ್ಷಿಕೆ ರಾಜ ಮಯೂರವರ್ಮ. ಬನವಾಸಿಯ ಭುವನದಲ್ಲಿ ಕದಂಬದ ಮನೆತನದ ಕಿರೀಟ, ವೀರತ್ವದ ವಜ್ರ ಸಂಕಲ್ಪದಿ ಮೆರೆದವನು ರಾಜ ಮಯೂರವರ್ಮ. ಹಠಛಲವೇ ಆಯುಧ, ನ್ಯಾಯವೇ ಧರ್ಮದ ಮಾರ್ಗ, ಸ್ವಾಭಿಮಾನದ ಸಿಂಹಗರ್ಜನೆ, ನಾಡಿನ ಹೆಮ್ಮೆಯ ಚಕ್ರವರ್ತಿ ಬಂದನು ರಾಜ ಮಯೂರವರ್ಮ. ಅವಮಾನದ ಕೆಂಡದೊಳಗೆ
ಪರಾಕ್ರಮದ ಪ್ರಗತಿಯ ಪಥರ್ಷಿಯಾಗಿ ಕರುನಾಡ ಕೀರ್ತಿಯ ಕಂದನಾಗಿ ಅಮರ ಬೆಳಕಾಗಿ ಉಳಿದವನು ರಾಜಕುಮಾರ ಮಯೂರವರ್ಮ. ವೀರಗತೆಯಾಗಿ ಕಾಲತೀತ ಕೀರ್ತಿಯಲ್ಲಿ ಕನ್ನಡ ನಾಡಿನ ಹೃದಯದಲ್ಲಿ ಚಿರಂಜೀವಿ ಇಂದಿಗೂ ಅಂದಿಗೂ ಎಂದೆಂದಿಗೂ ರಾಜ ಮಯೂರವರ್ಮ. ಧನ್ಯವಾದಗಳು. ಇತಿಹಾಸವೆನ್ನುವುದು ಕೇವಲ ಗತಕಾಲದ ಪುಟಗಳಲ್ಲ, ಅದು ನಮ್ಮ ವರ್ತಮಾನದ ಅಸ್ಮಿತೆ. ಕನ್ನಡಿಗರಿಗೆ ರಾಜಾಶ್ರಯ, ಸಾರ್ವಭೌಮತ್ವ ಹಾಗೂ ಆಡಳಿತ ಭಾಷೆಯಾಗಿ ಕನ್ನಡಕ್ಕೆ ಮೊದಲ ಮುಕುಟವಿಟ್ಟ ಬನವಾಸಿಯ ವೀರ ಮಯೂರವರ್ಮ ಅವರ ಇತಿಹಾಸ ಆಂತರ್ಯವನ್ನು ರೂಪಕಗಳ ಸ್ತಬ್ಧಚಿತ್ರದ ಮೂಲಕ ನಿಮ್ಮ ಮುಂದೆ ಇಡಲು ಬಯಸುತ್ತೇನೆ. ಶೀರ್ಷಿಕೆ ಸಿಂಹಗರ್ಜನೆ ಮಯೂರವರ್ಮ. ಕಂಚಿಯ ಮಣ್ಣಿನ ಅಪಮಾನದ ಕಿಡಿ ಧಗಧಗಿಸಿತು ಧೀರನ ಎದೆಯಲ್ಲಿ ಸಿಡಿಲಾಗಿ. ವೈದಿಕ ಶಾಸ್ತ್ರದ ದರ್ಬೆಯ ಹಿಡಿತವು ಕ್ಷಣದಲ್ಲಿ ಮಾರ್ಪಟ್ಟಿತು ಮಿಂಚಿನ ಖಡ್ಗದ ಶಕ್ತಿಯಾಗಿ. ಶ್ರೀಶೈಲದ ದಟ್ಟಡವಿಯ ಕತ್ತಲೆಯು ಕದಂಬ ಸೈನ್ಯದ ಹೆಜ್ಜೆಯ ದಾರಿಯಾಯಿತು. ಪಲ್ಲವರ ಗರ್ವದ ಬಂಡೆಯು ಪುಡಿಯಾಗಿ ಬನವಾಸಿಯ ಮಣ್ಣಲ್ಲಿ ವಿಜಯದ ನಂದಾದೀಪವಾಯಿತು. ಅಶ್ವಮೇಧದ ಕುದುರೆಯ ಸಾರಿತು ಕೀರ್ತಿ, ಧರ್ಮ ರಥಕ್ಕೆ ಸಿಕ್ಕಿತು ಹೊಸದೊಂದು ಮೂರ್ತಿ. ಪರಕೀಯರ ಆಡಳಿತದ ಕರಾಳ ರಾತ್ರಿಯ ಸರಿಸಿ ಮೂಡಿತು ಕನ್ನಡ ನೆಲದ ಸ್ವತಂತ್ರ ಸೂರ್ಯನ ಕ್ರಾಂತಿ. ನುಡಿ ಕನ್ನಡದ ಒಡಲಿಗೆ ರಾಜಮಾನ್ಯತೆಯ ಕಿರೀಟವಿಟ್ಟು ಇತಿಹಾಸದ ಪುಟದಲ್ಲಿ ಹಲ್ಮಿಡಿಯ ಹೆಜ್ಜೆಯ ಗುರುತು ಕೊಟ್ಟು ಕನ್ನಡದ ಸ್ವಾಭಿಮಾನದ ಜ್ವಾಲೆಯಾಗಿ ಉರಿದ ಕಲಿ ನಮ್ಮ ಹೆಮ್ಮೆಯ ಮಯೂರವರ್ಮರೇ ಈ ವೀರಾವತಾರದ ಬಲಿಷ್ಠ ಪುಲಿ. ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಕನ್ನಡ ನಾಡಿನ ಧ್ರುವ ತಾರೆ. ಕನ್ನಡ ನಾಡಿನ ಕೀರ್ತಿ ತಾರೆ, ಪುಣ್ಯ ನೆಲದ ಧ್ರುವ ತಾರೆ ಮಯೂರವರ್ಮ ಮಹಾವೀರ. ಬ್ರಾಹ್ಮಣನಾಗಿ ಹುಟ್ಟಿ ಕ್ಷತ್ರಿಯನಾಗಿ ಬೆಳೆದ ಕದಂಬ ವಂಶದ ಸ್ಥಾಪಕನಾಗಿ ಹೊಳೆದ ಧೀರಾದಿಧೀರ. ಬನವಾಸಿಯ ಭೂಮಿಯ ಮೇಲೆ ರಾಜ್ಯದ ಬಾವುಟ ಆರಿಸಿದವ, ಶೌರ್ಯ ಸಾಹಸ ಬಲದಿಂದಲೇ ಶತ್ರುಗಳನ್ನು ಸೋಲಿಸಿದವ. ಕನ್ನಡ ನಾಡಿನ ಏಕತೆಗೆ ಬಲವಾದ ಅಡಿಪಾಯ ಹಾಕಿದವ. ಪ್ರಜೆಯ ಸುಖ ಸಮೃದ್ಧಿಗಾಗಿ ಉತ್ತಮ ಆಡಳಿತ ನಡೆಸಿದವ. ವಿದ್ಯೆ, ಸಂಸ್ಕೃತಿ, ಧರ್ಮಗಳಿಗೆ ವಿಶೇಷ ಪ್ರೋತ್ಸಾಹ ನೀಡಿದವ. ದೇವಾಲಯಗಳ ನಿರ್ಮಾಣದಿಂದ ಭಕ್ತಿಯ ಬೆಳಕನ್ನು ಹರಡಿದವ. ನ್ಯಾಯ ನೀತಿ ಮಾರ್ಗಗಳಲ್ಲಿ ರಾಜ್ಯವನ್ನು ಆಳಿದವ. ಜನಮನಗಳ ಪ್ರೀತಿಯ ಪಡೆದ ಆದರ್ಶ ರಾಜ. ಧೈರ್ಯ, ತ್ಯಾಗ, ಪರಾಕ್ರಮದಿಂದ ಇತಿಹಾಸದ ಪುಟಗಳಲ್ಲಿ ನೆಲೆ ಊರಿದವ. ಕದಂಬರ ಕೀರ್ತಿಯನ್ನು ಜಗಕ್ಕೆ ಪರಿಚಯಿಸಿದವ. ನಾಡು ನುಡಿಯ ರಕ್ಷಣೆಗಾಗಿ ತಮ್ಮ ಜೀವನವನ್ನೇ ಅರ್ಪಿಸಿದವ. ಮಯೂರವರ್ಮನ ಸಾಧನೆಗಳು ನಮಗೆ ನಿಜಕ್ಕೂ ಸ್ಫೂರ್ತಿ. ಅವರ ಆದರ್ಶ ಜೀವನಗತೆ ಹೃದಯದಲ್ಲಿ ಉಳಿಯಲಿ. ಕನ್ನಡದ ಮೊದಲ ದೊರೆ, ನಮ್ಮ ಹೆಮ್ಮೆಯ ನಾಯಕ ಮಯೂರ ಶರ್ಮನಿಂದ ಮಯೂರವರ್ಮನಾಗಿ ಬದಲಾದ ವೀರನ ಕೀರ್ತಿಗಾಥೆ ಯುಗ ಯುಗಾಂತರ ಉಳಿಯಲಿ. ಜೈ ಕನ್ನಡ, ಜೈ ಕದಂಬ ಎನ್ನುವ ಗಾದೆ ಮೊಳಗಲಿ. ಧನ್ಯವಾದಗಳು. ಲಕ್ಷ್ಮಣ್ ಗಾಯಕ್ವಾಡ್ ಅಂತ ಬೆಂಗಳೂರು ರಾಜಾಜಿನಗರದಿಂದ ಬಂದಿದ್ದೇನೆ. ನನ್ನ ಕವನದ ಶೀರ್ಷಿಕೆ ಕದಂಬ ಕುಲರತ್ನ ಮಯೂರವರ್ಮ. ಕ್ರಿಸ್ತಶಕ 345ರಿಂದ 540ರವರೆಗೆ ಕರುನಾಡಿನಲ್ಲಿ ಕದಂಬ ರಾಜವಂಶಸ್ಥರ ಆಳ್ವಿಕೆಯ ಕಾಲ. ಕನ್ನಡ ನಾಡಿನ ಮೊದಲ ಸಾಮ್ರಾಜ್ಯ ಕದಂಬ ಒಕ್ಕೂಟ. ಕನ್ನಡ ಕುಲರತ್ನ ಮಯೂರವರ್ಮ ಕರುನಾಡ ಮೊದಲ ಸಾಮ್ರಾಟ. ಕನ್ನಡ ನಾಡಿನ ಮೊದಲ ಸಾಮ್ರಾಜ್ಯ ಕದಂಬ ಒಕ್ಕೂಟ. ಕನ್ನಡ ಕುಲರತ್ನ ಮಯೂರವರ್ಮ ಕರುನಾಡ ಮೊದಲ ಸಾಮ್ರಾಟ. ಇಂದಿನ ಶಿವಮೊಗ್ಗ ಜಿಲ್ಲೆಯ ತಾಳಗುಂದದ ಬ್ರಾಹ್ಮಣ ಕುಟುಂಬದಲ್ಲಿ ಜನನ.
ಮಯೂರ ರಾಜ ಚಂದ್ರವರ್ಮ ಪುಷ್ಪಾವತಿಯರ ಸಮಾಗಮದಲ್ಲಿ ಅರಳಿದ ರತ್ನ. ಮಯೂರ ರಾಜ ಚಂದ್ರವರ್ಮ ಪುಷ್ಪಾವತಿಯ ಸಮಾಗಮದಲ್ಲಿ ಅರಳಿದ ರತ್ನ. ವಿದ್ವಾಂಸನಾಗ ಬಯಸಿ ವೇದಾಧ್ಯಯನಕ್ಕೆ ಕಂಚಿಗೆ ಪಯಣ. ವಿದ್ವಾಂಸನಾಗ ಬಯಸಿ ವೇದಾಧ್ಯಯನಕ್ಕೆ ಕಂಚಿಗೆ ಪಯಣ. ಅಲ್ಲಿ ಪಲ್ಲವ ಕಾವಲುಗಾರರಿಂದ ಅಪಮಾನಕ್ಕೊಳಗಾಗಿ ಪಾಂಡಿತ್ಯ ಮಾರ್ಗದಿಂದ ಸಂಪೂರ್ಣ ಶೌರ್ಯದೆಡೆಗೆ ವಿಪ್ಲವನಾಗಿ ಸೈನ್ಯ ಕಟ್ಟಿ ಅದೇ ಪಲ್ಲವರ ಹೆಡೆಮುರಿ ಕಟ್ಟಿ ಸೊಕ್ಕಡಗಿಸಿ ತನ್ನದೇ ಸಾರ್ವಭೌಮತ್ವ ಸಂಸ್ಥಾಪನೆಗೈದ ಕರುನಾಡ ಸಿರಿಚಂದನ. ತನ್ನದೇ ಸಾರ್ವಭೌಮತ್ವ ಸಂಸ್ಥಾಪನೆಗೈದ ಕರುನಾಡ ಸಿರಿಚಂದನ. ಸಾಮ್ರಾಟನಾಗಿ ಶ್ರೀಶೈಲಂನಿಂದ ಆರಂಭಿಸಿ ಆರಂಕುಶಮಿಟ್ಟೊಡಂ ನೆನೆವುದೆನ್ನ ಮನಂ ಎಂಬಂತೆ ಬನವಾಸಿಯ ರಾಜಧಾನಿಯಾಗಿಸಿ ಜೈತ್ರ ಯಾತ್ರೆಯಲ್ಲಿ ದಕ್ಷಿಣದಿಂದ ತ್ರೈಕೂಟರು, ಪುನ್ನಾಟರು, ಸೈಂದ್ರಕಾಲರು, ಬಾಣರು, ಅಭೀಕರನ್ನು ಜಯಿಸಿ ಉತ್ತರದಲ್ಲಿ ಪಾರಿಯಾತ್ರಕರು, ಮುಖಾರಿಗಳು, ಶಕಸ್ಥಾನಿಗಳ ಮಣಿಸಿ ಮಹಾರಾಷ್ಟ್ರ, ಗುಜರಾತ, ಮಧ್ಯಪ್ರದೇಶದ ನರ್ಮದೆಯವರೆಗೆ ರಾಜ್ಯ ವಿಸ್ತರಿಸಿ ರಾಜಧಾನಿ ಬನವಾಸಿಯಲ್ಲಿ ಆರಾಧ್ಯ ದೈವ ಮಧುಕೇಶ್ವರನ ದೇವಾಲಯ ನಿರ್ಮಿಸಿ ಕನ್ನಡ ನಾಡ ಕಟ್ಟಿದ ಸಾಹಸಿ ರಾಜ ಮಯೂರವರ್ಮ ಕನ್ನಡದ ಅಸ್ಮಿತೆ. ಕನ್ನಡ ನಾಡ ಕಟ್ಟಿದ ಸಾಹಸಿ ರಾಜ ಮಯೂರವರ್ಮ ಕನ್ನಡದ ಅಸ್ಮಿತೆ. ಕನ್ನಡಿಗರ ಸ್ವಾಭಿಮಾನದ ಸಾರ್ವಭೌಮತ್ವದ ಪ್ರಾತಾತ್ಮ್ಯತೆ. ಕನ್ನಡಿಗರ ಸ್ವಾಭಿಮಾನದ ಸಾರ್ವಭೌಮತ್ವದ ಪ್ರಾತಾತ್ಮ್ಯತೆ. ಕದಂಬ ಕುಲತಿಲಕ ರಾಜರತ್ನ ಮಯೂರವರ್ಮ ಜಯತೆ. ಕದಂಬ ಕುಲತಿಲಕ ರಾಜರತ್ನ ಮಯೂರವರ್ಮ ಜಯತೆ ಜಯತೆ ಜಯತೆ. ಧನ್ಯವಾದ. ನನ್ನ ಕವನದ ಶೀರ್ಷಿಕೆ ನಮ್ಮ ಹಿರಿಮೆ. ಹಸಿರು ಉಸಿರಿನ ಮಲೆನಾಡ ಸೊಬಗಿನಲ್ಲಿ ಕದಂಬ ವೃಕ್ಷದಡಿ ಕನ್ನಡ ಸಂಸ್ಕೃತಿಯ ಬೇರು ಮೊಳಕೆ ಇಳಿಯುತ್ತಲಿ, ವಿಪ್ರದರ್ಭೆಯಿಂದ ಕ್ಷಾತ್ರ ಖಡ್ಗ ಹಿಡಿಯುತ್ತಲಿ, ಆಡಳಿತ ಸಂಸ್ಕೃತಿಯ ಬೆಳೆಸಿ ಮೆರೆಸಿಹನು ಮಯೂರವರ್ಮನಾಗಿಲ್ಲಿ. ಆಡಳಿತ ಸಂಸ್ಕೃತಿಯ ಬೆಳೆಸಿ ಮೆರೆಸಿಹನು ಮಯೂರವರ್ಮನಾಗಿಲ್ಲಿ. ಅರಬ್ಬಿಯಿಂದ ಕೃಷ್ಣವರೆಗೆ, ತಾಳಗುಂದದಿಂದ ಚಂದ್ರವಳ್ಳಿವರೆಗೆ ಕನ್ನಡ ರಾಜಮನೆತನದ ಸಾಗುವಳಿಗೆ ಅಶ್ವಮೇಧ ಯಾಗದ ಮೆರವಣಿಗೆ. ತಾಳಗುಂದದ ಈ ಮಯೂರ ಶರ್ಮ ವರ್ಮನಾಗಿ ಪಲ್ಲವರ ಅಟ್ಟಹಾಸ ಬಗ್ಗು ಬಡಿಯುತ್ತ ಸಾಗಿ ಕಂಚಿ ವ್ಯಾಸಂಗದಿ ಪುಳಕಿತನಾಗಿ ಮೆರೆಸಿದನು ಬಳ್ಳಿಗಾವೆಯ ವಿದ್ಯಾಕೇಂದ್ರವಾಗಿ. ವಿಪ್ರಧರ್ಮ ಮಹಾರಾಜಾದಿ ರಾಜನಿವನು, ಕ್ಷಾತ್ರ ಷಡಾನನ ಇವನು. ಪಲ್ಲವರ ಸೇನಾನಿಯಾಗಿಹನು, ವೈದಿಕ ಸಂಪ್ರದಾಯಗಳ ಪುನರುಜ್ಜೀವನಗೊಳಿಸಿಹನು. ಬನವಾಸಿ ಕದಂಬ ಶಿಖಾರ ವಾಸ್ತುಶಿಲ್ಪ, ಕರ್ನಾಟಕ ಇತಿಹಾಸದ ಮಹಾನ್ ಕಲ್ಪ, ಸಿಂಹ ರಾಜ ಲಾಂಛನದ ಸಾರ್ವಭೌಮತ್ವ, ಮೊದಲ ಕನ್ನಡ ಸ್ವತಂತ್ರ ಅರಸ ನಮ್ಮ ಮಯೂರವರ್ಮನು. ವಂದನೆಗಳು. ನನ್ನ ಹೆಸರು ಸಲ್ಮಾ ಬಾನು, ಚಾಮರಾಜನಗರ ಜಿಲ್ಲೆ, ಕೌದಹಳ್ಳಿ ಗ್ರಾಮ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗುರು ಹಿರಿಯರಿಗೆ ಮತ್ತು ನನ್ನೆಲ್ಲ ಕೈ ಮನಸ್ಸುಗಳಿಗೆ ಶುಭ ಮಧ್ಯಾಹ್ನದ ಶುಭಾಶಯಗಳು. ನನ್ನ ಕವನದ ಶೀರ್ಷಿಕೆ ಮಯೂರವರ್ಮ ಅಥವಾ ಶರ್ಮ. ಶಿವಮೊಗ್ಗದ ತಾಳಗುಂದದಲ್ಲಿ ಮಯೂರವರ್ಮ ಜನಿಸಿದ, ಕದಂಬ ಸಾಮ್ರಾಜ್ಯವ ಸ್ಥಾಪಿಸಿದ, ಪಲ್ಲವರ ಅವಮಾನದಿಂದ ರೊಚ್ಚಿಗೆದ್ದ ನಾಯಕ, ಕನ್ನಡದ ಸ್ವಾಭಿಮಾನವ ಉಳಿಸಿದ ನಾಡಸೇವಕ. ಧರ್ಮ ಮಹಾರಾಜಾದಿರಾಜ ಬಿರುದಾಂಕಿತ, ತಾಳಗುಂದ ಶಾಸನದಿ ಷಡಾನನ ಅಂಕಿತ. ಪಲ್ಲವರೊಂದಿಗೆ ಯುದ್ಧದಲ್ಲಿ ಶರ್ಮ ತ್ಯಜಿಸಿ ವರ್ಮನಾದನಿಲ್ಲಿ,
ಕನ್ನಡದ ಪ್ರಥಮ ರಸ, ಪಲ್ಲವರೊಂದಿಗೆ ಮೊದಲ ವಿರಸ, ತಾಳಗುಂದ ಹಲ್ಮಿಡಿ ಶಾಸನದಲ್ಲಿದೆ ಇವರ ಸಾಹಸ. ಕನ್ನಡ ಚಲನಚಿತ್ರದಲ್ಲಿ ಮಯೂರವರ್ಮ ಮಿಂಚಿದರು, ನಮ್ಮ ರಾಜಕುಮಾರರು ಇವರ ಸ್ಥಾನವನ್ನು ತುಂಬಿದರು. ಉಳಿಸಿ ಬೆಳೆಸಿದ ಕನ್ನಡದ ಅಸ್ಮಿತೆ ನಾವೆಲ್ಲರೂ ನೆನೆಸಬೇಕು ಇವರು ಕೊಟ್ಟ ಕಾಣಿಕೆ. ಕುದುರೆ ಏರಿ ಬಂದಾಗ ಕನ್ನಡವೇ ಗೆದ್ದಿತು, ಇವರ ಶೌರ್ಯ ಸಾಹಸದಿ ಕರುನಾಡು ಉಳಿಯಿತು. ಇವರ ಶೌರ್ಯ ಸಾಹಸದಿ ಕರುನಾಡು ಉಳಿಯಿತು. ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿಯೂ ಕೂಡ. ಹಾಗಾಗಿ ಮುಂದಿನ ಪೀಳಿಗೆಗೆ ಕನ್ನಡವನ್ನು ಕೊಂಡೊಯ್ಯಬೇಕಾದರೆ ನಾವು ಕನ್ನಡವನ್ನು ಬಳಸಿದಷ್ಟು ಕೂಡ ಕನ್ನಡ ಬೆಳೆಯುತ್ತದೆ ಎಂದು ಹೇಳ್ತಾ, ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಅವಕಾಶಕ್ಕಾಗಿ ಧನ್ಯವಾದ. ನಾನು ಡಾಕ್ಟರ್ ರವೀಂದ್ರ ಸಿ.ವಿ, ವಕೀಲರು, ಯಕ್ಷಗಾನ ಕಲಾವಿದರು ಹಾಗೂ ಕವಿಗಳು, ಮೈಸೂರಿನಿಂದ. ನನ್ನ ಕವನದ ಶೀರ್ಷಿಕೆ ಕದಂಬದಾತ್ರೀಶ ಮಯೂರವರ್ಮ ಮಹಿಪಾಲ ಚರಿತಂ. ಸ್ಥಾನಕುಂದೂರು ಪುಣ್ಯಕ್ಷೇತ್ರದಿ ಪ್ರಕಟಗೊಂಡ ಜ್ಞಾನ ತೇಜೋ ವರ್ಮ, ಮನೆಯಂಗಳದ ಕದಂಬ ವಿಪಿನದಿ ನಾಮ ಪಡೆದ ಸತ್ಕುಲ ಧರ್ಮ. ಅಪಮಾನದ ಶರಕ್ಕೆ ಪ್ರತಿಯಾಗಿ ಶರ್ಮನಿಂದ ತಳೆದ ಕ್ಷತ್ರಿಯ ಕರ್ಮ, ಶಿವನ ಬೆವರಿನ ದಿವ್ಯ ಸಂಭೂತದಿ ಧರೆಗೆ ಬಂದ ವೀರ ಮಯೂರವರ್ಮ. ಕರ್ನಾಟಕದ ಪ್ರಥಮ ಸ್ವತಂತ್ರ ಸಾಮ್ರಾಜ್ಯ ನೃಪ ಶಿರೋಭಾಗ್ಯ, ಪಲ್ಲವೇಂದ್ರಿಯರ ದರ್ಪ ಒಡಗಿಸಿದ ಶೌರ್ಯ ಸಾರ್ವಭೌಮ ವೈರಾಗ್ಯ. ಬನವಾಸಿ ಪುರವರಾಧೀಶ್ವರ ಧರ್ಮಪಥದ ಯುಗ ಯೋಗ್ಯ ವೈವಿಧ್ಯ, ವೀರ ಕದಂಬ ವಂಶೋದ್ಧಾರಕ ಧರೆಗೆ ತಂದನು ಮಹಾಸೌಭಾಗ್ಯ. ಕ್ರಿಸ್ತಶಕ 345ರಲ್ಲಿ ಬ್ರಾಹ್ಮಣನಾಗಿ ಉದಯಿಸಿದ ರವಿತೇಜ, 4ನೇ ಶತಮಾನದ ಉತ್ತರಾರ್ಧದಲ್ಲಿ ಮರೆಯಾದ ನೃಪರಾಜ. ಕಾಲಚಕ್ರದಲ್ಲಿ ಮರೆಯಲಾರದ ಮಾಣಿಕ್ಯ ರತ್ನ, ಕೀರ್ತಿವಂತ ಸತ್ಪ್ರಜ. ಚರಿತ್ರೆಯ ಪುಟದಲ್ಲಿ ಅಮರನಾಗುಳಿದ ಕದಂಬ ಕುಲಧ್ವಜ. ಕಾಂಚೀಪುರದ ವಿದ್ವತ್ ಸಭೆಯಲ್ಲಿ ಜರುಗಿದ ಘೋರ ವಿಪ್ರಾವಲಂಬ, ಪ್ರತಿಕಾರದ ಜ್ವಾಲೆಯಲ್ಲಿ ತಳೆದನು ವೀರ ಬಾಹುಸ್ತಂಭ. ಶಾಸ್ತ್ರಜ್ಞಾನದ ದ್ವಿಜನೇ ಹಿಡಿದನು ಶಸ್ತ್ರ ತೇಜದ ಶರಪಂಜರದ ಅಂಬ. ಕ್ಷತ್ರಿಯ ಧರ್ಮವ ಸ್ಥಾಪಿಸಿ ನಿಲ್ಲಿಸಿದ ಕೀರ್ತಿಯ ವಿಜಯಸ್ತಂಭ. ಚಂದ್ರವಳಿಯ ತಟಾಕವನ್ನ ನಿರ್ಮಿಸಿ ಕೃಷಿಗೆ ನೀಡಿದ ಸತ್ಕಾರ, ಅಗ್ರಹಾರಗಳ ಶಾಲೆ ಮಠಗಳ ರಕ್ಷಿಸಿದ ಧರ್ಮಾಧಾರ. ಸುಂಕವ ನಿಲ್ಲಿಸಿ ವಾಣಿಜ್ಯವ ಉತ್ತೇಜಿಸಿದ ಮಹಾಪ್ರಭು ಸುಕುಮಾರ. ನ್ಯಾಯ ನೀತಿ ಧರ್ಮದ ಆಡಳಿತದಿ ತಂದ ಸಕಲ ಸುಖಸಾರ. ಕದಂಬ ಶಾಸನಗಳ ಗುಪ್ತ ತಂತ್ರದಲ್ಲಿ ಬರೆದ ಧರ್ಮೋಪದೇಶ, ಯಾರಿಗೂ ತಿಳಿಯದ ಯುದ್ಧ ವ್ಯೂಹದಲ್ಲಿ ಗೆದ್ದ ಶತ್ರು ಪ್ರದೇಶ. ಪರಮ ರಹಸ್ಯ ಕಲಾ ಕುಂಚಗಳ ಪೋಷಿಸಿದ ಭೂದೇಶ. ಇತಿಹಾಸದ ಸುವರ್ಣ ಯುಗದ ದೀಪ ಈ ಧೀಮಂತ ನೃಪ ಮಯೂರೇಶ. ಹಿಂದೂಸ್ತಾನದ ಗಡಿಯನ್ನು ಕಾಯ್ದ ಭವ್ಯ ಶಕ್ತಿಯು, ವೈದೇಶಿಕ ದಾಳಿಗಳ ಸದೆಬಡಿ ನಿಲ್ಲಿಸಿದ ಧೀಮಹಿಯು. ಕನ್ನಡ ಸಂಸ್ಕೃತ ಸಾಹಿತ್ಯ ಕಲೆಗೆ ನೀಡಿದ ಪ್ರೋತ್ಸಾಹ ಅದಮ್ಯವೂ, ಭಾರತದ ಶಿಲ್ಪಕಲಾ ಚರಿತ್ರೆಗೆ ನೀಡಿದನು ಭವ್ಯ ಯುಗಾಂತರವು. ಗುಪ್ತ ತಂತ್ರಜ್ಞಾನ ಚಾಣಾಕ್ಷ ಧನುರ್ವೇದವ ಬಲ್ಲ ಪ್ರಬುದ್ಧ. ತಾಮ್ರ ಶಾಸನಗಳ ಗುಪ್ತ ಲಿಪಿದಿಯಲ್ಲಿ ಧರ್ಮಸೂತ್ರ ಬರೆದಿದ್ದ. ನ್ಯಾಯ ಪಥದಲ್ಲಿ ಪ್ರಜಾರಂಜಕ ಆಡಳಿತದಿ ರಾಜ್ಯವ ಮುನ್ನಡೆಸಿದ ಕದಂಬ ಕೌಳಿ. ಸದಾ ಸ್ಮರಿಸುತ್ತಿದೆ ಕರುನಾಡು ಕದಂಬ ವಂಶದ ವೀರ ಮಧುರ ಮೌಳಿ. ಸದಾ ಸ್ಮರಿಸುತ್ತಿದೆ ಕರುನಾಡು ಕದಂಬ ವಂಶದ ವೀರ ಮಧುರ ಮೌಳಿ. ಅವಕಾಶಕ್ಕಾಗಿ ಧನ್ಯವಾದಗಳು.